मंड्य के कुमार स्वामी कोडुगे एनु अंत सिद्रामय्य केळिदारे तम्म कोडुगे एनु अंत हेळ्ळि अंत सिद्रामय्यन प्रश्नेयन्न माडिदारे इल्लि विधान परिषत् चुनाव बगे एच डी के मतनाड़ता अल्ली मैसूरिनल्लि माजी सीएं कुमार स्वामी मतनाड़ता इरुवंत संदर्भदल्लि मंड्य के कुमार स्वामी कोडुगे एनु अंत सिद्रामय्य अवरु केळिदारे तम्म कोडुगे एनु अंत हेळ्ळि सिद्रामय्य अंत हेळिदारे ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು ಅದು ನಿಮ್ಮ ಕೊಡುಗೆ 200 ಕುಟುಂಬಗಳ ಅನಾಥವಾಗಿ ಮಾಡಿದ್ದೇ ನಿಮ್ಮ ಕೊಡುಗೆ ಅಂತ ಸಿದ್ದರಾಮಯ್ಯ ವಿರುದ್ಧ ಇಲ್ಲಿ ಹೆಚ್ಡಿಕೆ ಹರಿಹಾಯಿದಿದ್ದಾರೆ ನಮ್ಮ ಕೊಡುಗೆ ಏನು ಎಂಬುದು ಮಂಡ್ಯ ಜನರಿಗೆ ಗೊತ್ತಿದೆ ನಾನು ಮಂಡ್ಯವನ್ನ ಇನ್ನಷ್ಟು ಅಭಿವೃದ್ಧಿ ಮಾಡುತ್ತಾ ಇದ್ದೆ ಅಷ್ಟರಲ್ಲಿ ನೀವು ಸರ್ಕಾರವನ್ನ ತೆಗೆದ್ರೆ ಅಂತ ಆರೋಪವನ್ನ ಮಾಡುತ್ತಿದ್ದಾರೆ ಎಸ್ ಮಂಡ್ಯಕ್ಕೆ ಕುಮಾರಸ್ವಾಮಿ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಕೇಳಿದಂತ ಪ್ರಶ್ನೆಗೆ ತಮ್ಮ ಕೊಡುಗೆ ಏನು ಅಂತ ಸಿದ್ದರಾಮಯ್ಯ ಹೇಳಿ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಅದು ನಿಮ್ಮ ಕೊಡುಗೆ 200 ಕುಟುಂಬಗಳು ಅನಾಥವಾಯಿತು ಅದು ನಿಮ್ಮ ಕೊಡುಗೆ ನಮ್ಮ ಕೊಡುಗೆ ಏನು ಅನ್ನೋದು ಮಂಡ್ಯ ಜನರಿಗೆ ಗೊತ್ತಿದೆ ನಾವು ಮಂಡ್ಯದಲ್ಲಿ ಮಂಡ್ಯವನ್ನ ಇನ್ನಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದೇವೆ ಆದರೆ ಅಷ್ಟರಲ್ಲಿ ನೀವು ಸರ್ಕಾರವನ್ನ ತೆಗೆದ್ರೆ ಅಂತ ಸಿದ್ದರಾಮಯ್ಯ ವಿರುದ್ಧ ಎಚ್ಡಿ ಕುಮಾರಸ್ವಾಮಿ ಹರಿಹಾಯ್ದಿದ್ದಾರೆ ಕೆಲವು ಹಿತಶತ್ರುಗಳಿದ್ದಾರಲ್ಲ ಈಗಾಗಲೇ ಹಿತಶತ್ರುಗಳಿದ್ದರು ಈಗ ಓಪನ್ ಆಗಿ ಶತ್ರುಗಳಾಗಿದ್ದಾರೆ ಮಾತುಗಳು ಕೇಳಿದ್ದೇನೆ ಅಂತವರಿಂದ ಏನೋ ನಮಗೆ ಈ ಬಾರಿ ಲಾಭ ಸಿಗುತ್ತೆ ಅಂತಕಂತದ್ದು ಅವರ ಅಭಿಪ್ರಾಯ ಇರಬಹುದು ಆಮೇಲೆ ಮಂಡ್ಯ ಜಿಲ್ಲೆಗೆ ಜೆಡಿಎಸ್ ನ ಕೊಡುಗೆ ಏನು ಅಂತ ಕೇಳಿದ್ದಾರೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಅವರ ಕೊಡುಗೆ ಏನು ಮಂಡ್ಯಕ್ಕೆ 5 ವರ್ಷದ ಅವರ ಆಳ್ತದ ಕೊಡುಗೆ ಮೊದಲನೇ ಬಾರಿಗೆ ರಾಜ್ಯದ ಇತಿಹಾಸದಲ್ಲಿ ಒಂದು ಕರಾಳ ದಿನಗಳು ಮಂಡ್ಯ ಜಿಲ್ಲೆಗೆ ಸಿದ್ದರಾಮಯ್ಯ ಕಾಲದ ಆಡಳಿತ ಸುಮಾರು 100 ಕ್ಕೂ ಹೆಚ್ಚಿನ ರೈತ ಕುಟುಂಬಗಳ ಆತ್ಮಹತ್ಯೆ ಆ 5 ವರ್ಷದ ಆಡಳಿತದಲ್ಲಿ ನಡೆದಂತದನ್ನ ಕಂಡಿದ್ದೇವೆ ಸನ್ಮಾನ್ಯ ದೇವೇಗೌಡರು ಆ ರೈತರಿಗೆ ಸಾಂತ್ವನ ಹೇಳಿಕ ಹೋಗುವ ಹೇಳವರಿಗೆ ಹೋಗುವವರಿಗೆ ಕಾಂಗ್ರೆಸ್ ನಿಂದ ಯಾರು ಹೋಗಲಿಲ್ಲ ಇವರ ಕೊಡಿಗೆ ಮಂಡ್ಯ ಜಿಲ್ಲೆಗೆ 200 ಕುಟುಂಬಗಳನ್ನು ಅನಾಥರು ಮಾಡಿದ್ದೆ ಸಿದ್ದರಾಮಯ್ಯರ ಕೊಡಿಗೆ ಆ ಕುಟುಂಬಗಳನ್ನು ಉಳಿಸತಕ್ಕಂತ ಅದಷ್ಟೇ ಅಲ್ಲ ಜಿಲ್ಲೆಯ ಅಭಿವೃದ್ಧಿಗೆ ಹಲವಾರು ರೀತಿಯ ಕೊಡುಗೆ ಕಾವೇರಿಯ ಒಂದು ಹೋರಾಟ ಏನಿದೆ ಸಿದ್ದರಾಮಯ್ಯ ಯಾವ ಹೋರಾಟ ಮಾಡಿದ್ದಾರೆ ಕಾವೇರಿ ಬಗ್ಗೆ ಇವತ್ತೇನಾದರೂ ಕೆಆರ್ ಪೇಟೆ ಇರಬಹುದು ನಾಗಮಂಗಲ ಇರಬಹುದು ಪಾಂಡಪುರ ಇರಬಹುದು ಇವತ್ತು ಈ ಭಾಗಗಳಿಗೆ ನೀರನ್ನು ತಂದುಕೊಟ್ಟಂತ ಏನಾದರೂ ಕಾರ್ಯ ನಡೆದಿದ್ರೆ ಅದು ದೇವೇಗೌಡರ ಫಲಶೃತಿ ಅದು ಹೋರಾಟದ್ದು ಮಲ್ಲೇ ಕೆಲವು ಹಿತಶತ್ರುಗಳಿದ್ದಾರಲ್ಲ ಈಗಾಗಲೇ ಹಿತಶತ್ರುಗಳಿದ್ದರು ಈಗ ಓಪನ್ ಆಗಿ ಶತ್ರುಗಳಾಗಿದ್ದಾರೆ ಮಾತುಗಳು ಕೇಳಿದ್ದೇನೆ ಅಂತವರಿಂದ ಏನೋ ನಮಗೆ ಈ ಬಾರಿ ಲಾಭ ಸಿಗುತ್ತೆ ಅಂತಕಂತದ್ದು ಅವರ ಅಭಿಪ್ರಾಯ ಇರಬಹುದು ಆಮೇಲೆ ಮಂಡ್ಯ ಜಿಲ್ಲೆಗೆ ಜೆಡಿಎಸ್ ನ ಕೊಡುಗೆ ಏನು ಅಂತ ಕೇಳಿದ್ದಾರೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಅವರ ಕೊಡುಗೆ ಏನು ಮಂಡ್ಯಕ್ಕೆ 5 ವರ್ಷದ ಅವರ ಆಳ್ತದ ಕೊಡುಗೆ ಮೊದಲನೇ ಬಾರಿಗೆ ರಾಜ್ಯದ ಇತಿಹಾಸದಲ್ಲಿ ಒಂದು ಕರಾಳ ದಿನಗಳು ಮಂಡ್ಯ ಜಿಲ್ಲೆಗೆ ಸಿದ್ದರಾಮಯ್ಯ ಕಾಲದ ಆಳ್ತ ಸುಮಾರು 100 ಕ್ಕೂ ಹೆಚ್ಚಿನ ರೈತ ಕುಟುಂಬಗಳ ಆತ್ಮಹತ್ಯೆ ಆ 5 ವರ್ಷದ ಆಳ್ತದಲ್ಲಿ ನಡೆದಂತದನ್ನ ಕಂಡಿದ್ದೇವೆ ಸನ್ಮಾನ್ಯ ದೇವೇಗೌಡರು ಆ ರೈತರಿಗೆ ಸಾಂತ್ವನ ಹೇಳಿಕ ಹೋಗುವವರಿಗೆ ಕಾಂಗ್ರೆಸ್ ನಿಂದ ಯಾರು ಹೋಗಲಿಲ್ಲ ಇವರ ಕೊಡುಗೆ ಮಂಡ್ಯ ಜಿಲ್ಲೆಗೆ 200 ಕುಟುಂಬಗಳನ್ನು ಅನಾಥರು ಮಾಡಿದ್ದೆ ಸಿದ್ದರಾಮಯ್ಯರ ಕೊಡುಗೆ ಆ ಕುಟುಂಬಗಳನ್ನು ಉಳಿಸತಕ್ಕಂತ ಅದಷ್ಟೇ ಅಲ್ಲ ಜಿಲ್ಲೆಯ ಅಭಿವೃದ್ಧಿಗೆ ಹಲವಾರು ರೀತಿಯ ಕೊಡುಗೆ ಕಾವೇರಿಯ